ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಫ್ರೆಂಡ್ಸ್, 1 ಸ್ಪೂನ್ ಇದನ್ನು ತಗೊಂಡ್ರೆ ಸಾಕು. 10 ತಿಂಗಳ ಮಗುವಿನಿಂದ ಹಿಡಿದು 70 ವರ್ಷ ಮುದುಕರಿಗೂ ಸಹ ಎಷ್ಟೇ ಭಯಂಕರವಾದಂಥ ಕೆಮ್ಮು ಇದ್ದರೂ ಸಹ ಒಂದೇ ದಿವಸದಲ್ಲಿ ಕಡಿಮೆ ಆಗುತ್ತೆ. ಈ ಕಾಲದಲ್ಲಿ ಈ ಕೆಮ್ಮು ಮತ್ತು ನೆಗಡಿ ಅನ್ನೋದು ತುಂಬ ಸಾಧಾರಣವಾಗಿದೆ. ಪ್ರತಿಯೊಬ್ಬರಿಗೂ ಸಹ ಈ ಸಮಸ್ಯೆ ಅಂತೂ ಇದ್ದೇ ಇರುತ್ತೆ. ಈ ಕೆಮ್ಮು ಮತ್ತು ನೆಗಡಿ ಬಂದವರಿಗೆ ಇಡೀ ರಾತ್ರಿ ಪೂರ್ತಿಯಾಗಿ ಅವರಿಗೆ ನಿದ್ದೆ ಇಲ್ಲದ ಹಾಗೆ ಆಗತ್ತೆ. ಆದ್ರೆ ನಾನು ಹೇಳುವಂತ ಈ ಮನೆ ಮದ್ದನ್ನ ನೀವು ಉಪಯೋಗಿಸಿದ್ರೆ ಸಾಕು, ಕೇವಲ 1 ದಿವಸದಲ್ಲೇ ನಿಮ್ಮ ಭಯಂಕರವಾದಂತ ನೆಗಡಿ ಮತ್ತು ಕೆಮ್ಮು ಕಡಿಮೆ ಮಾಡ್ಕೋಬಹುದು. ಮತ್ತೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವು ಕೂಡ ಈ ಮನೆ ಮದ್ದಿಗಾಗಿ ಕಾಯ್ತಾ ಇದ್ರಾ? ಹಾಗಾದ್ರೆ ಪ್ಲೀಸ್ ಬಂದು ಲೈಕ್ನ ಕೊಡಿ. ನೀವು ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ಮೊದಲು ಸಲ ನೋಡ್ತಾ ಇದ್ರೆ ಪ್ಲೀಸ್ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಆನಂತರ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಮುಂಬರುವ ಹೊಸ ವೀಡಿಯೋಸ್ಗಳನ್ನ ಮೊದಲು ನೀವೇ ನೋಡ್ಬೋದು. ಫ್ರೆಂಡ್ಸ್, ಈ ಮನೆ ಮದ್ದಿಗಾಗಿ ನಮಗೆ ಬೇಕಾಗಿರುವಂಥದ್ದು ಕಾಳುಮೆಣಸು ಹಾಗೆ ಲವಂಗ. ಇವಂತೂ ನಮ್ಮ ಅಡಿಗೆ ಮನೆಯಲ್ಲಿ ಇದ್ದೇ ಇರುತ್ತೆ. ನಾವು ಅಡಿಗೆಗಳಿಗೆ ಈ ಪದಾರ್ಥಗಳಂತೂ ಬಳಸ್ತೀವಲ್ವಾ. ಹಾಗೆ ನಮಗೆ ಒಂದು ಚಿಕ್ಕ ಪೀಸ್ನಷ್ಟು ಹಸಿ ಶುಂಠಿ ಬೇಕಾಗತ್ತೆ. ನೋಡಿ, ಇಷ್ಟಾದರೆ ಸಾಕು. 1-1.5 ಇಂಚ್ನಷ್ಟು ಹಸಿ ಶುಂಠಿನ ತಗೊಳ್ಳಿ. ಇದರ ಸಿಪ್ಪೆನೆಲ್ಲ ನೀಟಾಗಿ ತೆಗೆದಿಟ್ಕೊಳ್ಳಿ. ಇದನ್ನಿವಾಗ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ಹಸಿ ಶುಂಠಿ ಅನ್ನೋದು ಕೆಮ್ಮಿಗೆ ಮತ್ತು ನೆಗಡಿಗೆ ಗ್ರೇಟ್ ರೆಮಿಡಿ ಆಗಿ ಕೆಲಸ ಮಾಡುತ್ತೆ. ಯಾಕೆಂದರೆ ಶುಂಠಿಯಲ್ಲಿರ್ತಕ್ಕಂಥ ಆ್ಯಂಟಿ ಇನ್ಫ್ಲಮೇಟರಿ ಗುಣಗಳು ಕೆಮ್ಮು ಮತ್ತು ನೆಗಡಿ ಕಡಿಮೆ ಮಾಡಲಿಕ್ಕೆ ಒಂದು ಔಷಧಿ ರೀತಿಯಾಗಿ ಕೆಲಸ ಮಾಡುತ್ತೆ. ನೋಡಿ, ಇವಾಗ ಹಸಿ ಶುಂಠಿ ಈ ರೀತಿ ಕಟ್ ಮಾಡ್ಕೊಂಡಾಗಿದೆ ಅಲ್ವಾ. ಈಗ ಒಂದು ಪ್ಯಾನ್ನ ಕಾಯ್ಲಿಕ್ಕಿಡಿ. ಇದರಲ್ಲಿ ಒಂದು 4 ಲವಂಗನ ಹಾಕ್ಕೊಳ್ಳಿ. ಹಾಗೆ ಒಂದು 5ರಿಂದ 6 ಕಾಳುಮೆಣಸನ್ನ ಹಾಕಿ ಇದನ್ನು ಲೋ ಫ್ಲೇಮ್ನಲ್ಲಿ ಹುರ್ಕೋಬೇಕು. ಇದು ಚೆನ್ನಾಗಿ ಒಂದು ಒಳ್ಳೆ ಅರೋಮಾ ಬರೋವರೆಗೂ ಈ ರೀತಿ ಹುರ್ಕೊಳ್ಳಿ. ಫ್ರೆಂಡ್ಸ್, ಈ ರೆಮಿಡಿಗೆ ನಾವು ಕಾಳುಮೆಣಸು ಮತ್ತು ಲವಂಗನ ಬಳಸಿದ್ದೀವಿ. ಮುಖ್ಯವಾಗಿ ಕಾಳುಮೆಣಸಿನಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿ ಇರುತ್ತೆ. ಹಾಗೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ತುಂಬ ಅದ್ಭುತವಾಗಿ ಸಹಾಯ ಮಾಡುತ್ತೆ. ಮುಖ್ಯವಾಗಿ ಈ ಕಾಳುಮೆಣಸು ಏನು ಮಾಡುತ್ತೆ ಅಂದರೆ ನಮ್ಮ ಶ್ವಾಸಕೋಶದಲ್ಲಿ ಕಫವನ್ನು ಕಡಿಮೆ ಮಾಡಿಬಿಟ್ಟು ಉಸಿರಾಡಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಲವಂಗ ಬಗ್ಗೆ ಹೇಳಬೇಕು ಅಂದರೆ ಲವಂಗದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣಗಳು ತುಂಬ ಹೆಚ್ಚಾಗಿ ಇರುತ್ತೆ. ಇದು ಅನೇಕ ವಿಧವಾದ ಸೂಕ್ಷ್ಮ ಕ್ರಿಮಿಗಳಿಂದ, ಬ್ಯಾಕ್ಟೀರಿಯಾದಿಂದ ನಮ್ಮನ್ನು ಕಾಪಾಡಿ ನಮ್ಮ ಶರೀರದಲ್ಲಿ ಇಮ್ಯುನಿಟಿ ಸಿಸ್ಟಮನ್ನು ಹೆಚ್ಚಿಸುತ್ತೆ. ಇದರಿಂದ ಕೆಮ್ಮು, ನೆಗಡಿ ಮತ್ತು ಜ್ವರ ಅನ್ನೋದು ತುಂಬ ಬೇಗನೆ ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ಇವೆರಡನ್ನು ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಇದನ್ನು ಒಂದು ಬೌಲ್ಗೆ ಎತ್ತಿಟ್ಕೊಳ್ಳಿ. ತದನಂತರ ಇದಕ್ಕೆ ನಾವು ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿ ಶುಂಠಿನ ಕೂಡ ಹಾಕ್ಕೊಂಡ್ಬಿಟ್ಟು ಇದನ್ನು ಕೂಡ ಲೈಟಾಗಿ ಹುರ್ಕೋಬೇಕು. ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ, ಶುಂಠಿ ಅರೋಮಾ ಬರೋವರೆಗೂ 1-2 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಇದು ಕೂಡ ಈಗ ಚೆನ್ನಾಗಿ ಬಿಸಿ ಆಗಿದೆ. ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಈಗ ಒಂದು ಕುಟ್ಟೋ ಕಲ್ಲಿನಲ್ಲಿ ನಾವು ಮೊದಲಿಗೆ ಹುರಿದಿಟ್ಕೊಂಡಿರುವಂಥ ಕಾಳುಮೆಣಸು ಮತ್ತು ಲವಂಗನ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಜಜ್ಜಿ ಪುಡಿ ಮಾಡ್ಕೊಳ್ಳಿ. ಈ ರೀತಿ ಇವಾಗ ಈ ಜಜ್ಜಿ ಪುಡಿ ಮಾಡ್ಕೊಂಡಿರೋಂಥ ಪುಡಿನ ಒಂದು ಬೌಲ್ನಲ್ಲಿ ಹಾಕಿಬಿಟ್ಟು ಸೈಡಿಗೆ ತೆಗ್ದಿಡಿ. ಆನಂತರ ನಾವು ಇದೇ ಕಲ್ಲಿನಲ್ಲೇ ಹಸಿ ಶುಂಠಿನ ಹಾಕಿಬಿಟ್ಟು ಚೆನ್ನಾಗಿ ಜಜ್ಕೋಬೇಕು. ಈ ರೀತಿ ನೋಡಿ, ಈ ರೀತಿ ಚೆನ್ನಾಗಿ ಜಜ್ಕೊಂಡಾಗಿದೆ. ಈಗ ನಾವು ಈ ಹಸಿ ಶುಂಠಿಯಿಂದ ಇದರ ರಸನ ಇನ್ನೊಂದು ಬೌಲ್ಗೆ ಹಾಕ್ಕೋಬೇಕು. ಈ ರಸದಲ್ಲಿ ತುಂಬ ಔಷಧ ಗುಣಗಳು ಹೆಚ್ಚಾಗಿ ಇರುತ್ತೆ. ಅದಕ್ಕಾಗಿ ನಾವು ಬರೀ ಈ ರಸ ಒಂದನ್ನೇ ತಗೊಳ್ಳಿ. ನೀವು ಅಥವಾ ಒಂದು ಸ್ಟ್ರೈನರ್ ಸಹಾಯದಿಂದ ಈ ರಸನ ತಕ್ಕೋಬೋದು, ಅಥವಾ ಸ್ಪೂನಿಂದ ನೋಡಿ ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ಈ ರಸ ಕಂಪ್ಲೀಟಾಗಿ ಬಂದುಬಿಡುತ್ತೆ. ಫ್ರೆಂಡ್ಸ್, ಈ ರೆಮಿಡಿನ ನಾನು 10 ತಿಂಗಳು ತುಂಬಿದ ಮಕ್ಕಳಿಗೆ ಮಾತ್ರ ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ. 10 ತಿಂಗಳ ಒಳಗಿನ ಮಕ್ಕಳಿಗೆ ಇದನ್ನು ಬಳಸದೇ ಇದ್ರೇ ಒಳ್ಳೆಯದು. ಆದರೆ ನಿಮ್ಮ ಮಕ್ಕಳಿಗೆ 10 ತಿಂಗಳು ತುಂಬಿದೆ ಅಂದರೆ ಇದನ್ನು ಯಾವ ರೀತಿಯಾಗಿ ತಗೋಬೇಕು ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ನೋಡಿ, ಫಸ್ಟ್ ನಾವು ಜಜ್ಜಿಟ್ಕೊಂಡಿರುವಂಥ ಲವಂಗ ಮತ್ತು ಕಾಳು ಮೆಣಸಿನ ಪುಡಿನ ನೋಡಿ ಇಷ್ಟೇ ತಗೋಬೇಕು. ಆನಂತರ ಇದಕ್ಕೆ ಸ್ವಲ್ಪ ಜೇನುತುಪ್ಪನ ಹಾಕಿ ಒಂದು 1/4 ಚಮಚನಷ್ಟು ಬೇಕಾದರೂ ಕೂಡ ತಗೋಬೋದು. ಅದನ್ನು ಈ ಜೇನುತುಪ್ಪ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಮಕ್ಕಳಿಗೆ ಕೊಟ್ಟರೆ ಸಾಕು. ಹಾಗೆ ಫ್ರೆಂಡ್ಸ್, ಜೇನುತುಪ್ಪ ಕೂಡ
ಕೆಮ್ಮು ಮತ್ತು ನೆಗಡಿಗೆ ತುಂಬ ಅದ್ಭುತವಾಗಿ ಸಹಾಯ ಮಾಡುತ್ತೆ. ನಮಗೆ ಈ ಮೆಡಿಕಲ್ ಶಾಪ್ಗಳಲ್ಲಿ ವಿಕ್ಸ್ ಅಂತ ಹೇಳಿ ಚಾಕ್ಲೇಟ್ಸ್ ಎಲ್ಲ ಸಿಗತ್ತಲ್ವ, ಸೊ ಅದೇ ರೀತಿಯಾಗಿ ಇದು ಕೂಡ ಸೇಮ್ ಸಿರಪ್ ಥರ ಇರುತ್ತೆ. ಮಕ್ಕಳಿಗೆ ಇದು ಕೊಡ್ಬೋದು. ಹಾಗೆ ಇದನ್ನು 10 ತಿಂಗಳು ತುಂಬಿದ ಮಗುವಿನಿಂದ 2 ವರ್ಷ ತುಂಬಿದ ಮಕ್ಕಳವರೆಗೂ ಕೊಡ್ಬೋದು. ಇದಕ್ಕೆ ಶುಂಠಿ ರಸ ಬೆರೆಸ್ದೇನೆ ಕೊಡಬೇಕು. ಈ ರೀತಿ ಈ ಸಿರಪ್ನ ಕುಡಿಸ್ಬಿಟ್ಟು ಆನಂತರ ನೀವು ನೀರನ್ನ ಕುಡಿಸ್ಬೋದು. ಅದೇ ನೀವು 2 ವರ್ಷ ಮಕ್ಕಳಿಂದ 5 ವರ್ಷ ಮಕ್ಕಳಿಗಾದರೆ ಇದೇ ರೆಮಿಡಿನ 1-2 ಹನಿಯಷ್ಟು ಶುಂಠಿ ರಸವನ್ನು ಬೆರೆಸ್ಬಿಟ್ಟು ಕೊಡಿ. ಇನ್ನು 5 ವರ್ಷ ಮೇಲ್ಪಟ್ಟಿಂದ 70 ವರ್ಷ ಮುದುಕರವರೆಗೂ ಹೇಗೆ ತಗೋಬೇಕು ಅಂದರೆ ನೋಡಿ, ಈ ರೀತಿ 1/4 ಚಮಚದಷ್ಟು ಈ ಪುಡಿನ ತಗೋಬೇಕು. ಇದರಲ್ಲಿ ಇನ್ನೂ 1/4 ಚಮಚದಷ್ಟು ಜೇನುತುಪ್ಪನ ಹಾಕಿ ಆನಂತರ 1/4 ಚಮಚದಷ್ಟು ಮೊದಲಿಗೆ ಶುಂಠಿ ರಸನ ತಯಾರಿಸ್ಕೊಂಡು ಇಟ್ಕೊಂಡಿದ್ವಲ್ವ, ಆ ರಸನ ಹಾಕಿ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಮಕ್ಕಳಿಗೆ ಅಥವಾ ವಯಸ್ಸಾದವರಿಗಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಕೊಡಬಹುದು. ಈ ಸಿರಪ್ನ ಕುಡಿದ ಮೇಲೆ 1 ಗ್ಲಾಸ್ನಷ್ಟು ಉಗುರು ಬೆಚ್ಚಗಿನ ನೀರು ಅಥವಾ ನಾರ್ಮಲ್ ನೀರನ್ನು 1 ಗ್ಲಾಸ್ನಷ್ಟು ಕುಡೀರಿ. ಈ ರೀತಿ 1 ಅಥವಾ 2 ದಿವಸ ಮಾಡಿದ್ರೇ ಸಾಕು. ಫ್ರೆಂಡ್ಸ್, ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ತುಂಬ ಯೂಸ್ಫುಲ್ ಆಗಿದೆ ಅನ್ಕೋತಾ ಇದ್ದೀನಿ. ನೀವು ಕೂಡ ಖಂಡಿತವಾಗ್ಲೂ ಹಿಂದೆ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ನ ಕೊಡಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ಶೇರ್ ಮಾಡಿ. ಇನ್ನೂ ಇದೇ ರೀತಿಯಾದಂಥ ಒಳ್ಳೆ ಟಿಪ್ಸ್ಗಳಿಗಾಗಿ ನಮ್ಮ ಮಾಯಾ ಲೋಕ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.